ಮಂಗಳವಾರ ನಳಿನ್ ಕುಮಾರ್ ಕಟೀಲ್ ಪದಗ್ರಹಣ ಮಾಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನಳಿನ್ ಕುಮಾರ್ ಕಟೀಲ್ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಬೆಳಿಗ್ಗೆ 10 ಗಂಟೆಗೆ ನಳಿನ್ ಕುಮಾರ್ ಕಟೀಲ್ ಪದಗ್ರಹಣ ಮಾಡ್ತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನಳಿನ್ ಕುಮಾರ್ ಕಟೀಲ್ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ನಳಿನ್ ಕುಮಾರ್ ಕಟೀಲ್ ಪದಗ್ರಹಣ ಮಾಡಲಿದ್ದಾರೆ. ಇವಾಗ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ರವಿ, ಮಂಗಳವಾರ ನಳಿನ್ ಕುಮಾರ್ ಕಟೀಲ್ ಅವರು ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ ಅನ್ನುವಂಥದ್ದು, ಎಷ್ಟೊತ್ತಿಗೆ ನಡೆಯುತ್ತೆ ಸಮಾರಂಭ, ಯಾರೆಲ್ಲ ಇರಲಿದ್ದಾರೆ? ಅಭಿನಂದ, ನಳಿನ್ ಕುಮಾರ್ ಕಟೀಲ್ ಅವರನ್ನ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿ ಹೈಕಮಾಂಡ್ ಘೋಷಣೆಯನ್ನ ಮಾಡಿದೆ. ನಳಿನ್ ಕುಮಾರ್ ಅವರ ಕಟೀಲ್ ಅವರ ಆಯ್ಕೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಓ ಪಕ್ಷದಲ್ಲಿಯೇ ಕೂಡ ನಳಿನ್ ಕುಮಾರ್ ಕಟೀಲ್ ಅವರ ಆಯ್ಕೆ ಮಾಡಿದ್ರ ಬಗ್ಗೆ ಒಂದಿಷ್ಟು ಅಪಸ್ವರಗಳನ್ನು ಕೂಡ ಯತ್ನಾಳಂತ ನಾಯಕರುಗಳು ಎತ್ತಿದ್ರು. ಇದೆಲ್ಲದರ ಮಧ್ಯೆ ಈಗ ನಳಿನ್ ಕುಮಾರ್ ಕಟೀಲ್ ನಾಳೆ ಅಂದ್ರೆ ಮಂಗಳವಾರ ದಿವಸ 10 ಗಂಟೆಗೆ ಅವರ ಪದಗ್ರಹಣ ಆಗತ್ತೆ. ಬಿಜೆಪಿಯ ಪ್ರಧಾನ ಕಚೇರಿಯಲ್ಲಿ ಪದಗ್ರಹಣ ಆಗತ್ತೆ. ಪ್ರಮುಖವಾಗಿ ಅರುಣ್ ಜೇಟ್ಲಿ ಅವರ ನಿಧನದ ಹಿನ್ನೆಲೆಯಲ್ಲಿ ಅವರ ಪದಗ್ರಹಣ ಕಾರ್ಯಕ್ರಮ ಮುಂದಕ್ಕೆ ಹೋಗಿತ್ತು. ಸ್ವತಃ ಬಿಎಸ್ ಯಡಿಯೂರಪ್ಪನವರು ಸಹ ಅರುಣ್ ಜೇಟ್ಲಿ ಅವರ ಅಂತಿಮ ದರ್ಶನವನ್ನು ಪಡೆಯುವುದಕ್ಕೆ ದೆಹಲಿಗೆ ಹೋಗಿದ್ದಾರೆ. ಬಿಎಸ್ ಯಡಿಯೂರಪ್ಪನವರು ಬಂದ ಪದಗ್ರಹ ಆಗತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಅವರು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ. ಈಗಾಗಲೇ ನಳಿನ್ ಕುಮಾರ್ ಕಟೀಲ್ ರಾಜ್ಯಾಧ್ಯಕ್ಷರಾಗಿ ನಾನು ಏನೇನು ಕೆಲಸವನ್ನ ಮಾಡಬೇಕು, ಏನೇನು ಕೆಲಸವನ್ನ ಮಾಡ್ತೇನೆ ಹೇಳುವ ವಿಷಯವಾಗಿ ಸಾಕಷ್ಟು ಮಾತನ್ನ ಕೂಡ ಆಡಿದ್ದಾರೆ. ಈ ಸಂಬಂಧವಾಗಿ ಸಾಕಷ್ಟು ಚರ್ಚೆಗಳು ಕೂಡ ಆಗಿದ್ದಾವೆ. ವಿಪಕ್ಷಗಳು ನಳಿನ್ ಕುಮಾರ್ ಕಟೀಲ್ ಅವರ ಹೇಳಿಕೆ ಈಗಾಗಲೇ ಖಂಡಿಸಿದ್ದಾವೆ. ಅಂದ್ರೆ ಒಂದ್ ರೀತಿಯಲ್ಲಿ ನಳಿನ್ ಕುಮಾರ್ ಅವರ ಕಟೀಲ್ ಅವರ ಪದಗ್ರಹಣಕ್ಕೂ ಪೂರ್ವದಲ್ಲಿ ಅವರ ಆಯ್ಕೆಯಿಂದ ವಿಮರ್ಶೆಯನ್ನ ಮಾಡಲಾಯಿತು. ನಂತರ ವಿಪಕ್ಷಗಳು ಕೂಡ ಅವರ ಮಾತನ್ನ ಅಥವಾ ಅವರ ಹೇಳಿಕೆಯನ್ನ ವಿಮರ್ಶೆಗೊಳಪಡಿಸಿದವು. ಅದೆಲ್ಲದರ ಬೆನ್ನಲ್ಲೇ ಈಗ ನಳಿನ್ ಕುಮಾರ್ ಕಟೀಲ್ ಅವರು ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಸಾಕಷ್ಟು ಕುತೂಹಲದ ವಿಷಯ ಅಂದ್ರೆ ವೀಣಾ, ಈಗಾಗಲೇ ನಳಿನ್ ಕುಮಾರ್ ಕಟೀಲ್ ಅವರ ಆಯ್ಕೆಗೆ ಸಂಬಂಧಪಟ್ಟಂತೆ ಅವರ ಸಂಘಟನೆ ಆಯ್ಕೆ ಕೆಲವೊಂದು ವಿಷಯವಾಗಿ ಒಂದಿಷ್ಟು ಚರ್ಚೆ ಆಯ್ತು. ಪಕ್ಷದ ವಲಯದ ಬಗ್ಗೆ ಒಂದಿಷ್ಟು ಚರ್ಚೆ ಆಯ್ತು. ಆದ್ರೆ ಈಶ್ವರ ಮಾತನ್ನ ಹೇಳಿದ್ರು, ಯಾರನ್ನ ರಾಜ್ಯಾಧ್ಯಕ್ಷರ ಈ ರೀತಿಯ ಒಂದಿಷ್ಟು ವಿಮರ್ಶಾತ್ಮಕ ಮಾತುಗಳ ನಡುವೆ ನಳಿನ್ ಕುಮಾರ್ ಕಟೀಲ್ ಅವರು ಗುರುತರವಾದ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ತಾ ಇದ್ದಾರೆ. ಪಕ್ಷವನ್ನು ಯಾವ ರೀತಿ ಸಂಘಟನೆಯನ್ನ ಮಾಡ್ತಾರೆ,